ಈ ಸಿನಿಮಾದಲ್ಲಿ ಬರುವ ಪಾತ್ರಗಳು ಸನ್ನಿವೇಶಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿರುವುದಿಲ್ಲ, ಕೇವಲ ಕಾಲ್ಪನಿಕ. ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ. ತಾಯಿ, ಫಸ್ಟ್ ಟೈಮ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಮ್ಮ, ಎಲ್ಲ ಒಳ್ಳೇದಾಗೋದು ಮೇಡಮ್. ಅರೆ, ಎಲ್ಲೋದ್ಲು? ಎಂಟ್ರಿ ಆಗಿರ್ಬೇಕು, ಬಾಸ್ ಹೇಳಿದ್ದಾರೆ. ಓಕೆನಾ, ಬೇಗ ಎಂಟ್ರಿ ಮಾಡಿ. ಮೊದಲ ಸಿಂಚನ ಮೊದಲ ನೋಟದಲ್ಲೇ ಪ್ರೀತಿ ಹುಟ್ಟುತ್ತೆ ಅಂತ ಹೇಳ್ತಾರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ರೀ, ಹುಡುಗರು ಎಷ್ಟೇ ಸಿನ್ಸಿಯರ್ ಆಗಿ ಲವ್ ಮಾಡಿದ್ರು, ನೀವು ಹುಡುಗಿರ ಯಾಕೆ ಯಾವಾಗಲೂ ಡೌಟಲ್ಲೇ ಡೌ ಮಾಡ್ತೀರಾ? ಇದ್ರ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು ಅಂದ್ರೆ ಸಂಜೆ ಮೀಟ್ ಆಗ್ತೀವಲ್ಲ, ಅವಾಗ ಹೇಳ್ತೀನಿ. ಸರಿ ಸರಿ, ಬನ್ನಿ ಹೋಗೋಣ. ಹಾಯ್. ಏನೋ ಮಾತಾಡ್ಬೇಕು ಅಂದ್ರಲ್ಲ, ಏನದು? ರೀ, ಅದು ನಿನ್ನದೇ ನೆನಪು ದಿನವು ಮನದಲ್ಲಿ ನೋಡುವ ಆಸೆಯು ತುಂಬಿದೆ. ನೇರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು. ನನಗೆ ನೀವಂದ್ರೆ ತುಂಬಾ ಇಷ್ಟ. ನನಗೂ ಅಷ್ಟೇ, ನೀವಂದ್ರೆ ತುಂಬಾ ಇಷ್ಟ. ನಿಮ್ಮನ್ನ ಅವತ್ತು ನಮ್ಮ ದೇವಸ್ಥಾನದಲ್ಲಿ ನೋಡಿದಾಗಲೇ ಫಿಕ್ಸ್ ಆದಿರಿ, ಮದುವೆ ಆದ್ರೆ ನಿಮ್ಮನೆ ಆಗ್ಬೇಕು.
ಫ್ಯಾಮಿಲಿನ ಪರಿಚಯ ಮಾಡಿಸಿ. ನಾನು ಡೈರ್ ಬಾಬು ಮಾತಾಡೋದು. ಸಂತು ಹೇಳೋ ಕೇಳಿಸ್ಕೊ, ನಿಮ್ಮ ಹುಡುಗಿ ನೀನೇ ಮೇಂಟೈನ್ ಮಾಡೋಕ್ಕಾಗಲ್ಲ, ಇನ್ನು ನಮ್ಮ ಏರಿಯಾ ಮೇಂಟೈನ್ ಮಾಡ್ತೀಯ ನೀನು? ಲೇ, ಯಾರ ಹತ್ರ ಮಾತಾಡ್ತಿದ್ಯಾ ಅಂತ ಯೋಚನೆ ಮಾಡಿ ಮಾತಾಡೋ. ಲೇ ಸಂತು, ಇನ್ನು 24 ಗಂಟೆಯಲ್ಲಿ ನಿನ್ನ ಸಾವು ನಿನ್ನ ಕಣ್ಮುಂದೆ ಇರುತ್ತೆ. ಲೇ ಟೈರೋ, ನನಗೇನು ನೀನು ಟೈಮ್ ಕೊಡೋದು? ಇನ್ನು 1/2 ಗಂಟೆ ಟೈಮ್ ಕೊಡ್ತೀನಿ, ಯಾವ್ದಾನ ಹೋಗಿ ಒಂದು ಬಿಲಾ ಸೇರ್ಕೊ, ಇಲ್ಲಾಂದ್ರೆ ನೀನು ಪಂಚರ್ ಆಗಿ ಹೋಗ್ತೀಯ. ಇಳಿರಿ ಕೆಳಗಡೆ. ಯಾಕೆ? ಇದೇನ ಮನೆ? ಇದೇನಾ ನಿಜವಾಗ್ಲೂ? ನಿಜವಾಗ್ಲೂ ಇದೇ ನಮ್ಮನೆ. ಯಾಕ್ಲ ಮಗ ಇಷ್ಟು ಬೇರಿನ ಬಂದ್ಬಿಟ್ಟೆ? ಕೆಲ್ಸ ಇಲ್ವಾ? ಯಾರ್ಲ ಮಗ ಇದು? ಅದೇ ಮಾ, ಗೊತ್ತಾಯ್ತು ಬಿಡು. ಒಳ್ಳೆ ಗೊಂಬೆ ಇದ್ದಂಗ ಅವಳೆ ಮಗ. ಇಲ್ಲಿ ಕುಂಡ್ರಸು ಕಾಫಿ ತಗೊಂಡ್ಬಿಟ್ಟೆ. ಕಾಫಿ ಕೊಡ್ಬಾ. ಇವರು ನಮ್ಮ ಅಕ್ಕ ಕಲ್ಪನಾ ಅಂತ. ನಮಸ್ಕಾರ. ನಮಸ್ಕಾರ. ಯಾರ ಮೇಲೆ ಕೈ ಇಕ್ತಾ ಇದ್ರ ಗೊತ್ತಾ ನೀವು? ಗುರು ಶಿಷ್ಯ ಮಾಮ ಮಚ್ಚ ಅಂತಮ್ಮ ಅನ್ಕೊಂಡಾರಲ್ಲ, ಎಲ್ಲೆಲ್ಲ ಹೋದ್ರು. ಇಲ್ಲಿ ಏನಿದ್ರು ನಮ್ದೇ ಅವ್ವ, ನಮ್ದೇ ದುನಿಯಾ. ಸರಿ ಅಣ್ಣ ಬಂದ್ರು ಅಂತ ಕರ್ಕೊಂಬರ. ಏನು ನಮ್ಮ ಅಣ್ಣನ್ಗೆ ವಾರ್ನ್ ಕೊಡ್ತೀಯ ಅಣ್ಣ? ಎತ್ಬಿಡಣ. ಎತ್ತೋದೇನು, ಮುಗ್ಸೇ ಬಿಡೋಣ. ಸತ್ತ ಏನ್ ಗುರು, ಟೈರ್ ಬಾಬು ನೆತ್ಬಿಟ್ಟಂತೆ ನನ್ಗೆ ಹೇಳಲೇ ಇಲ್ಲ. ಇಷ್ಟು ಬೇಗ ಸುಮ್ಮನೆ ಗುರು, ಆಲ್ರೆಡಿ ಟೆನ್ಷನ್ ಆಗಿದ್ರ ಅಣ್ಣ. ಗುರು ಉಪ್ಪಿನಕಾಯಿ ಆಯ್ತಾ? ಏಯ್ ಚೈಲ್ಡು, ಉಪ್ಪಿನಕಾಯಿ ಅಲ್ಲ, ಏನ್ ಬೇಕಾದ್ರೂ ತಗೋಬೋಗು. ಅದ್ ಸರಿ ಗುರು, ಟೈರ್ ಬಾಬು ನೆತ್ತದೆತ್ಬಿಟ್ಟೆ ತಾನೆ, ಇನ್ನೇನು ಟೆನ್ಷನ್ ನಿನ್ಗೆ? ಬಟ್ ನಿಮ್ಮ ಆಫೀಸಲ್ಲಿರೋ ಮಂಜನ ಹುಡುಗ ಸಿಂಚನ ಹುಡುಗಿನ ಲವ್ ಮಾಡ್ತಾನಲ್ಲ, ಅದೇ ಟೆನ್ಷನ್ ನಿಮಗೆ. ಹೌದಾ ಗುರು? ಸಿಂಚನ ಅಂತ ಇಬ್ರಿದ್ದಾರೆ ಗುರು ನಮ್ಮ ಆಫೀಸಲ್ಲಿ. ಫೋಟೋ ಗಿಟ ಆಯ್ತು ಅವಳ್ದು? ಇವಳ ಗುರು, ಇಷ್ಟು ಯಾಕೆ ಟೆನ್ಷನ್ ಮಾಡ್ಕೊಂತೀಯ? ನಾನಿಲ್ವಾ, ಅವ್ನ ಕೈ ಕಾಲು ಎತ್ತಿಸ್ಬಿಡೋಣ. ಯಾರೋ ನೀವೆಲ್ಲ ನನ್ನನ್ನೇ ಕಳ್ಕೊಂಡ್ ಬಂದಿದ್ದೀರಾ ಇಲ್ಲಿ? ಏನ್ ಇರೋ ತರ ಬಿಲ್ಡಪ್ ಕೊಡ್ತಾ ಇದ್ಯಾ? ನಮ್ ಬಾಸ್ ಹುಡುಗಿನೇ ಜೊತೆ ಹಾಕೊಂಡು ಓಡಾಡ್ತೀಯ, ಎಷ್ಟೋ ಧೈರ್ಯ ನಿನ್ಗೆ? ಯಾವನು ನಿಮ್ ಬಾಸ್? ಯಾವನು ಅವನು? ಏನು ಅವಾಜ್ಗಳಾಗ್ತಾ ಇದ್ಯಾ? ಗಾಡಿಯಲ್ಲಿ ಕುಣ್ಕೊಂಡು ಓಡಾಕಾಗುತ್ತೆ, ನಮ್ ಬಾಸ್ ಯಾರು ಅಂತ ಗೊತ್ತಿಲ್ವಾ? ನಮ್ ಬಾಸ್ ಸಂತೋಕನು. ನೀವು ಫಿಲಾಸಫಿ ಎಲ್ಲ ಹೇಳ್ಕೆ ಲೈ. ಮಂಜು ಅವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದಲ್ಲ, ಹೋಗಿದ್ಯಾ? ಹೋಗಿದ್ದೆ ಕಣೆ, ತುಂಬಾ ಇರಿಟೇಷನ್ ಆಯ್ತು, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ.
ಅವ್ರ ಅಮ್ಮ, ಅವ್ರ ಅಕ್ಕ, ಅಲ್ಲಿದ್ದಿದ್ ಮನೆ, ಅಲ್ಲಿದ್ದಿದ್ ಮಕ್ಕಳು, ಫುಲ್ಲು ಸ್ಲಮ್ಮು ಅಂದ್ರೆ ಸ್ಲಮ್ಮು, ಸ್ಲಮ್ ಏರಿಯಾ. ಇವತ್ತೇ ಲಾಸ್ಟು, ಇನ್ ಲೈಫಲ್ಲಿ ಅವ್ನು ಸವಾಸ ಮಾಡಲ್ಲಪ್ಪ. ಥೂ, ನಂಗೆ ಟೈಮ್ ಆಯ್ತು, ಬರಲ್ಲ. ಹಲೋ, ಹಾ ಹೇಳಿ ಕುಮಾರ್. ಹಾ, ಏನ್ ವಿಷಯ? ಸರಿ, ಇನ್ನೊಂದು ಅರ್ಧ ಗಂಟೆಲಿ ಬರ್ತೀನಿ. ಹಾ ಸಿಂಧು, ನಿನ್ನ ಮಂಜುನ ಯಾರೋ ಹೊಡೆದಾಕಿದ್ರು, ಹಾಸ್ಪಿಟಲ್ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ರೆ ಅಲ್ಲಿ ಬ್ಲಡ್ ಕ್ಯಾನ್ಸರ್ ಐತೆ ಅಂತ ರಿಪೋರ್ಟಲ್ಲಿ ಬಂದಿದ್ದೆ. ನಂಗೆ ಯಾಕೋ ತುಂಬ ಭಯ ಆಗ್ತಿದ್ದೆ, ಯಾಕೆ ಕ್ಷಣದಲ್ಲಾದರೂ ಸಾಯ್ಬೋದು ಅಂತ ಡಾಕ್ಟರ್ ಹೇಳಿದ್ದಾರೆ. ಏನು ಹೇಳ್ತಿದ್ಯಾ ಕುಮಾರ್, ಮಂಜು ಎಲ್ಲಿದ್ದಾನೆ, ಹೇಗಿದ್ದಾನೆ? ಒಳಗಡೆ ಮಲ್ಕೊಂಡಿದ್ದಾನೆ. ನಿಂಗೊಂದು ವಿಷಯ ಹೇಳ್ಬೇಕು. ಏನ್ ಹೇಳು ಮಂಜು? ಈಗ ವಿಷಯ ಬೇಕಾ? ಅಸ್ಲಮ್ಮನ್ ಮುಖ ನೆನೆಸ್ಕೊಂಡ್ರೆ ನನಗೆ ಅಸಹ್ಯ ಆಗುತ್ತಪ್ಪ. ಸಿಂಚು, ಅವನ್ ಬಗ್ಗೆ ಏನ್ ಗೊತ್ತು ಅಂತ ಮಾತಾಡ್ತಿದ್ಯಾ? ನಿನಗ್ ಸಿಕ್ಕಿರೋ ಈ ಹೊಸ ಜೀವನ ಅವನ್ ಕೊಟ್ಟಿರೋ ಭಿಕ್ಷೆ. ಪ್ರೀತಿ ಅನ್ನೋದು ನೋಡೋ ಕಣ್ಣಲ್ಲಾಗ್ಲಿ, ಹಾಕೋ ಬಟ್ಟೆನಲ್ಲಾಗ್ಲಿ, ಕೊಡೋ ಗಿಫ್ಟ್ ಅಲ್ಲಾಗ್ಲಿ ಇರಲ್ಲ, ಆರಾಧಿಸೋ ಮನ್ಸಲ್ಲಿರುತ್ತೆ. ಆ ಮನ್ಸು ನಿನ್ಗೆಲ್ಲಿಂದ ಬರ್ಬೇಕು? ಆ ಮನ್ಸು ನಿನ್ಗಿದ್ರೆ ನೀನ್ ಇವತ್ತು ಇಷ್ಟ್ ಚಿಪ್ಪಾಗಿ ಮಾತಾಡ್ತಿರ್ಲಿಲ್ಲ. ನಮ್ಮನ್ನ ನೋಡಿ ನಗೋ ಕಣ್ಣು ತುಂಬಾ ಇರುತ್ತೆ, ಆದ್ರೆ ನಮ್ಮನ್ನ ನೋಡಿ ಅಳೋ ಕಣ್ಣು ಕೆಲವು ಮಾತ್ರ. ಅದೇನು ಹೇಳ್ತಾ ಇದೀಯ ಅಂತ ನನಗೆ ಅರ್ಥ ಆಗ್ತಿಲ್ಲ, ಅದೇನು ಅಂತ ಸರಿಯಾಗಿ ಹೇಳು. ಮಂಜು, ನನಗೆಲ್ಲ ಗೊತ್ತಾಯ್ತು. ನನಗೊಂದು ಪ್ರಾಮಿಸ್ ಮಾಡಿ, ನಾನು ಹೇಗಿದ್ರು ಬದುಕಲ್ಲ ಅಂತ ನನಗೆ ಗೊತ್ತಾಯ್ತು. ನನ್ನ ಕಣ್ಣಾದರೂ ಅವಳ ಜೊತೆ ಇರಲಿ. ನಾನು ಸತ್ತಮೇಲೆ ನನ್ನ ಕಣ್ಣನ್ನು ಅವಳಿಗೆ ಕೊಟ್ಬಿಡಿ. ಸಾಯೋ ಕಡೆ ಕ್ಷಣದಲ್ಲೂ ಅವನ ಪ್ರೀತಿನ ಅವನು ಉಳಿಸ್ಕೊಂಡಿದ್ದಾನೆ ಕಣೆ. ಅವನು ಸತ್ತೋಗಿದ್ರು ಅವನ ಪ್ರೀತಿ ಅಜರಾಮರ, ಆದ್ರೆ ನೀನು ಬದುಕಿದ್ದು ಸತ್ತ ಹೆಣಕ್ಕಿಂತ ಕಡೆ. ನಿಜವಾದ ಪ್ರೀತಿ ಅಂದ್ರೆ ಏನು ಅಂತ ಗೊತ್ತಿರಲ್ಲ, ಆದ್ರೂ ಮುಗ್ಧ ಮನಸ್ಸುಗಳು ಪ್ರೀತಿ ಮಾಡ್ತಾರೆ. ಪ್ರೀತಿನ ಅರ್ಥ ಮಾಡಿಕೊಂಡು ಪ್ರೀತಿಸೋರು ತುಂಬಾ ಕಡಿಮೆ. ನಿಜವಾದ ಪ್ರೀತಿ ಅಂದ್ರೆ ಮೊದಲ ಸಂಚನದಲ್ಲಿ ಹುಟ್ಟಿ ಮಾತಲ್ಲೇ ಬೆಳೆದು ಮಾತಲ್ಲೇ ಮುಗಿದು ಹೋಗೋದಲ್ಲ, ಎರಡು ಮನಸ್ಸಲ್ಲಿ ಹುಟ್ಟಿ ಉಸಿರಿರೋವರೆಗೂ ಜೊತೆಯಲ್ಲಿ ಇದ್ದು ಆಸ್ತಿ ಐಶ್ವರ್ಯ ಬಯಸದೆ ಕಲ್ಮಶ ಇಲ್ಲದೆ ಇರುವುದು ಕೇವಲ ಹುಡುಗ ಹುಡುಗಿ ಮಧ್ಯೆ ಮೋಹಕ್ಕಾಗಿ ಹುಟ್ಟೋದಲ್ಲ. ತಂದೆ ತಾಯಿ ಬಂಧು ಬಳಗ ಸಂಬಂಧವನ್ನು ಅರ್ಥ ಮಾಡಿಕೊಂಡು ಎಲ್ಲರೊಡನೆ ಸಂತೋಷದಿಂದ ಜೀವಿಸುವುದೇ ನಿಜವಾದ ಪ್ರೀತಿ.